ಸ್ನೇಹಿತರೆ ನಮಸ್ಕಾರ. ಟಾಪಿಕ್ ಕನ್ನಡ ಯೂಟ್ಯೂಬ್ ಚಾನಲ್ ಸ್ವಾಗತ. ಇವತ್ತು ನಾವು ರಿವ್ಯೂ ಮಾಡಿಕೊಟ್ಟಿರೋದು ಕುಬೋಟೋ MU5502 ಅಂತ ಒಂದು 50 HP ಕ್ಯಾಟಗರಿ 4 ವೀಲರ್ ಟ್ರ್ಯಾಕ್ಟರ್ ಸ್ನೇಹಿತರೆ. ನಿಮಗೆ 4 ವೀಲ್ ಮತ್ತು 2 ವೀಲರ್ ಎರಡು ಬರುತ್ತೆ. ಜಪಾನ್ ಟೆಕ್ನಾಲಜಿ ಉಳ್ಳ 5 ವರ್ಷ ವಾರಂಟಿ. ಕುಬೋಟೋ MU5502 ಮಾಡಲು ಫ್ರಂಟಲ್ಲಿ ನೋಡಿದ್ದಾರೆ. ಕುಬೋಟೋ ಲೋಗೋ, ಹ್ಯಾಲೋಜನ್ ಹೆಡ್ ಲ್ಯಾಂಪ್ಸು, ಹಾಗೆ ದೊಡ್ಡದಾಗಿ ಗ್ರಿಲ್ ಕೊಟ್ಟಿದ್ದಾರೆ ಇಂಜಿನ್ ಕೂಲಿಗೆ. ಹಾಗೆ ಸಿಂಗಲ್ ಪೀಸ್ ಬಾನೆಟ್ ವುಡ್ ಲಾಕ್ ಒಂದೇ ಬರುತ್ತೆ ಸ್ನೇಹಿತರೆ. ನಿಮಗೆ ಡ್ಯುಯಲ್ ಗ್ಯಾಸೋಲಿನ್ ಸ್ಟಡ್ ಒಂದಿಗೆ ಫ್ರಂಟಲ್ಲಿ ನೋಡಿದ್ದಾರೆ. ಡ್ಯುಯಲ್ ಎಲಿಮೆಂಟು ಡ್ರೈ ಟೈಪ್ ಏರ್ ಫಿಲ್ಟರ್ಸ್ ಕೊಟ್ಟಿದ್ದಾರೆ. ಹಾಗೆ ಇಂಜಿನ್ ಬಗ್ಗೆ ನೋಡಿದ್ದಾರೆ ಸ್ನೇಹಿತರೆ. ನಿಮಗೆ 4 ಸಿಲಿಂಡರು, 2434 CC ಲಿಕ್ವಿಡ್ ಕೂಲ್ಡು ಅಟ್ 2300 ರೇಟೆಡ್ RPM ನಿಮಗೆ 50 HP ಹಾರ್ಸ್ ಪವರ್ ಪ್ರೊಡ್ಯೂಸ್ ಮಾಡ್ತಾರೆ. ಫ್ರಂಟಲ್ಲಿ ಬ್ಯಾಟ್ರಿ ಕೊಟ್ಟಿದ್ದಾರೆ. ಹಾಗೆ ಕೂಲೆಂಟು, ಹಾಗೆ ರಿಸರ್ವೈರು. ಪವರ್ ಶೇರಿಂಗ್ ನೋಡಿದ್ದಾರೆ. ನಿಮಗೆ ಡ್ಯುಯಲ್ ಆ್ಯಕ್ಟಿಂಗು, ಹೈಡ್ರಾಲಿಕ್, ಡಬಲ್ ಆ್ಯಕ್ಟಿಂಗ್ ಪವರ್ ಶೇರಿಂಗ್ ಸಿಗುತ್ತೆ ಸ್ನೇಹಿತರೆ. 5 ವರ್ಷ ವಾರಂಟಿ, ಜಪಾನ್ ಉಳ್ಳ ಟೆಕ್ನಾಲಜಿ. ಕುಬೋಟೋ MU5502 50 HP ಕ್ಯಾಟಗರಿ. ಹಾಗೆ ಗೇರ್ ಬಾಕ್ಸ್ ಬಗ್ಗೆ ನೋಡಿದ್ದಾರೆ ಸ್ನೇಹಿತರೆ. ನಿಮಗೆ 12 ಫಾರ್ವರ್ಡು, 4 ರಿವರ್ಸ್ ಸಿಂಕ್ರೋಮೆಶ್ ಗೇರ್ ಬಾಕ್ಸ್ ಸಿಗುತ್ತೆ. ಈ ಕಡೆ ನೋಡಿದ್ದಾರೆ ಡೀಸೆಲ್ ಫಿಲ್ಟರ್ಸ್ ಕೊಟ್ಟಿದ್ದಾರೆ. ಹಾಗೆ ಯೂರೋಸ್ 4 ಇಂಜಿನ್ ಸಿಲಿಂಡರ್ ಸ್ನೇಹಿತರೆ. ಆಯಿಲ್ ಮ್ಯೂಸ್ಡ್ ಮಲ್ಟಿ ಡಿಸ್ಕ್ ಬ್ರೇಕ್ಸ್ ಒಂದೇ ಬರುತ್ತೆ. ಬ್ಯಾಟ್ರಿ ನೋಡಿದ್ದಾರೆ 12 ವೋಲ್ಟ್ಸು 55 ಆಂಪಿಯರ್ಸು. ಕ್ಲಚ್ ಬಗ್ಗೆ ನೋಡಿದ್ದಾರೆ ಡ್ಯುಯಲ್ ಕ್ಲಚ್ಚು. ಟೈಸಸ್ ಬಗ್ಗೆ ನೋಡಿದರೆ ಫ್ರಂಟಲ್ಲಿ 9.5 × 50/24, ಬ್ಯಾಕಲ್ಲಿ 16.9 × 28 ಸೆಕ್ಷನ್ ಟೈಸ್ ಸಿಗುತ್ತೆ ಸ್ನೇಹಿತರೆ ನಿಮಗೆ. ಹಾಗೆ ಹೈಡ್ರಾಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ನೋಡಿದ್ದಾರೆ. ನಿಮಗೆ 2100 kg ಹೈಡ್ರಾಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ಇದೆ. ಆಮೇಲೆ 3 ಪಾಯಿಂಟ್ ಸೆನ್ಸಿಂಗ್ ಬ್ರಾಕೆಟ್ ಇದೆ. ಡ್ರಾಫ್ಟ್, ಪೊಸಿಷನ್ ಅಂದರೆ ರೆಸ್ಪಾನ್ಸ್ ಅಂತ 3 ಸೆನ್ಸಿಂಗ್ ಬ್ರಾಕೆಟ್ ಬರುತ್ತೆ. ಹಾಗೆ ಡ್ಯುಯಲ್ ಆಕ್ಟಿವ್ ಪವರ್ ಸ್ಟೀರಿಂಗು, ಟೂಲ್ಸ್ ಬಾಕ್ಸ್ ಕೊಟ್ಟಿದ್ದಾರೆ ಬ್ಯಾಕಲ್ಲಿ. ಹಾಗೆ ಫ್ಲೋ ಲೈಟು, ನಂಬರ್ ಪ್ಲೇಟು, ರಿಫ್ಲೆಕ್ಟರು. PTO ಬಗ್ಗೆ ನೋಡೋದಾದ್ರೆ ಸ್ನೇಹಿತರೆ, ನಿಮಗೆ ಡ್ಯುಯಲ್ PTO ಬರುತ್ತೆ. ಇಂಡಿಪೆಂಡೆಂಟ್ ಮತ್ತು ಡ್ಯುಯಲ್ PTO ಅಂತ 540 at 2100 RPM ಅಲ್ಲಿ ಕೆಲಸ ಮಾಡುತ್ತೆ. ಮತ್ತು ಎಕಾನಮಿ ಅಂತ 2 PTO ಸಿಗುತ್ತೆ ಸ್ನೇಹಿತರೆ ನಿಮಗೆ ಡ್ಯುಯಲ್ PTO. ಬನ್ನಿ ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ಸ್ ಬಗ್ಗೆ ನೋಡೋಣ. ಡಿಜಿಟಲ್ ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ ಬರುತ್ತೆ ನಿಮಗೆ. ಆಡೋಮೀಟರು, ಫ್ಯೂಲ್ ಗೇಜ್ ಎಲ್ಲ ಆಡೋಮೀಟರ್, ಅವರ್ ಮೀಟರ್ ಮತ್ತು ಡಿಜಿಟಲ್ ಬರುತ್ತೆ. 4 ಇಂಡಿಕೇಟರ್ ಸ್ವಿಚ್ ಕೊಟ್ಟಿದ್ದಾರೆ. ಫ್ಯೂಲ್ ಗೇಜು, ಹೀಟ್ ಗೇಜು, ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ನೋಡೋದು ಒಂದು 65 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಕೊಟ್ಟಿದ್ದಾರೆ. ನಿಮಗೆ 50 HP ಕ್ಯಾಟಗರಿ 65 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ, ಒಳ್ಳೆ ಮೈಲೇಜ್ ಗಾಡಿ. ಈ ಕಡೆ ನೋಡಿದ್ದಾರೆ ಗೇರ್ ಕೊಟ್ಟಿದ್ದಾರೆ. ನಿಮಗೆ 12 ಫಾರ್ವರ್ಡು, 4 ರಿವರ್ಸ್ ಸಿಂಕ್ರೋಮೆಶ್ನ ಗೇರ್ ಬರುತ್ತೆ. ಹ್ಯಾಂಡ್ ಬ್ರೇಕು, ಹಾಗೆ 4 ಇಂಡಿಕೇಟರ್ಸು, ಬ್ಯಾಟ್ರಿ ಸ್ವಿಚ್ಚು, ಬ್ಯಾಟ್ರಿ 12 ವೋಲ್ಟ್ಸ್ ಬ್ಯಾಟ್ರಿ ಸಾಕೆಟ್ಟು. ಹಾಗೆ ಈ ಕಡೆ ನೋಡಿದ್ರೆ ಗೇರ್ ಬಾಕ್ಸು, ಆಯಿಲ್ ಮಿಕ್ಸು, ಡಿಸ್ಕ್ ಬ್ರೇಕ್ಸು, ಹಾಗೆ ಡೆಪ್ತ್ ಆ್ಯಂಡ್ ಡ್ರಾಫ್ಟ್ ಕಂಟ್ರೋಲು. ಹಾಗೆ ಓವರಾಲ್ ಗಾಡಿಯ ತೂಕ ನೋಡೋದಾದ್ರೆ ಸ್ನೇಹಿತರೆ, ನಿಮಗೆ 2560 kg ಬರುತ್ತೆ. 2.5 ಟನ್ ಬರುತ್ತೆ ಸ್ನೇಹಿತರೆ. ಹಾಗೆ ಲೆಂತ್ ನೋಡಿದರೆ 3715 mm. ವಿಡ್ತ್ ಅಗಲ ನೋಡಿದರೆ 1965 mm. ಹಾಗೆ ಗ್ರೌಂಡ್ ಕ್ಲಿಯರೆನ್ಸ್ ನೋಡಿದರೆ 420 mm ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ನಿಮಗೆ ಒಂದು 50 HP ಕ್ಯಾಟಗರಿಯಲ್ಲಿ ಒಂದು ಒಳ್ಳೆ ಬೆಸ್ಟ್ ಮೈಲೇಜು ಮತ್ತು ಒಂದು ಒಳ್ಳೆ ವಾರಂಟಿ ಉಳ್ಳ ಟ್ರ್ಯಾಕ್ಟರ್ ನೋಡೋದಾದ್ರೆ ಸ್ನೇಹಿತರೆ, ಕುಬೋಟೋ ಈಸ್ ದಿ ಬೆಸ್ಟ್ ಟ್ರ್ಯಾಕ್ಟರ್ ಅಂತ ಹೇಳ್ಬೋದು. MU5502 ಒಂದು ಮಾಡಲ್ನ ಟ್ರ್ಯಾಕ್ಟರ್. ನಿಮಗೆ ಬೆಸ್ಟ್ 5 ವರ್ಷ ವಾರಂಟಿ ಇದೆ ಇಂಜಿನು. ಮತ್ತು ಹಾಗೆ ಫ್ರಂಟಲ್ಲಿ ನಿಮಗೆ ಹಲೋಜನ್ ಮತ್ತು ನಂಬರ್ ಪ್ಲೇಟಿಗೆ ಜಾಗ ಕೊಟ್ಟಿದ್ದಾರೆ. ಹಾಗೆ ದೊಡ್ಡ ಬಂಪರ್ ಕೂಡ ಬರುತ್ತೆ ನಿಮಗೆ. ಹೆಚ್ಚಿನ ಮಾಹಿತಿ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ನೀವು ಹೆಚ್ಚಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಕೂಡ ಒತ್ತಿ ಸ್ನೇಹಿತರೆ. ಹೀಗೆ ಇನ್ನೂ ಹಲವಾರು ವೀಡಿಯೋಸ್ ಬರ್ತಾ ಇರ್ತವೆ, ನೀವು ಸಪೋರ್ಟ್ ಮಾಡಬೇಕು ಸ್ನೇಹಿತರೆ. ನಮ್ಮ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಸೆಕ್ಷನ್ ತಿಳಿಸಿ ಬೇರೆ ನೆಕ್ಸ್ಟ್ ಗಾಡಿ ಯಾವ ರಿವ್ಯೂ ಬೇಕು ಅಂತ.